ವೆಲ್ಕಮ್ ಟು CSR ಸೆಂಟರ್. CSR ಆನ್ಲೈನ್ ಟ್ರೈನಿಂಗ್ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವಿನ್ನ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನಮ್ಮ ಚಾನಲ್ ಅಲ್ಲಿ ಬರುವಂತಹ ಎಲ್ಲ ಹೊಸ ವಿಡಿಯೋಗಳನ್ನ ನೋಡೋದಕ್ಕೋಸ್ಕರ. ನಮ್ಮ ಚಾನಲ್ ಅಲ್ಲಿ ಬರುವಂತಹ ವಿಡಿಯೋಗಳು ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತು ನಾವು ನೋಡೋಣ ಬೋರಿಂಗ್ ಪ್ರೋಗ್ರಾಮ್ ನಲ್ಲಿ ಚಾಂಪರ್ ಮತ್ತು ರೇಡಿಯಸ್ ಪ್ರೋಗ್ರಾಮ್ಗಳನ್ನ ಯಾವ ರೀತಿಯಾಗಿ ನಾವು ಮಾಡಬೇಕು ಅಂತ. ಲಾಸ್ಟ್ ಕ್ಲಾಸ್ ಅಲ್ಲಿ ಅಥವಾ ಹಿಂದಿನ ವಿಡಿಯೋಗಳಲ್ಲಿ ನಾನು ಚಾಂಪರ್ ಮತ್ತು ರೇಡಿಯಸ್ ಕ್ಯಾಲ್ಕುಲೇಷನ್ ಅನ್ನ ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳಿದ್ದೀನಿ. ನೀವು ಆ ವಿಡಿಯೋಗಳನ್ನ ನೋಡಿ ನೀವು ವರ್ಕ್ ಅನ್ನ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ನೀವಿಲ್ಲಿ ನೋಡಬಹುದು, ಇಲ್ಲಿ ಚಾಂಪರ್ 1x35 ಇದೆ, 2x45, 2x35. ಈ ರೀತಿಯಾದ ಚಾಂಪರ್ ಅನ್ನ ನಾವು ಯಾವ ರೀತಿಯಾಗಿ ಫಾರ್ಮುಲಾ ಸಹಾಯದಿಂದ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ ಇವತ್ತು ನಾನು ಹೇಳ್ತೀನಿ. ನೀವಿಲ್ಲಿ ಈ ಡ್ರಾಯಿಂಗ್ ಅನ್ನ ನೋಡಬಹುದು. 80 ಡಯಾಮೀಟರ್ ನಮ್ಮ ವರ್ಕ್ ಪೀಸ್ ಇದೆ, 200 ವರ್ಕ್ ಪೀಸ್ ಲೆಂತ್ ಇದೆ. ಮೊದಲು ನಾವು ಡ್ರಿಲ್ ಅನ್ನ ಮಾಡಬೇಕಾಗುತ್ತೆ. ಡ್ರಿಲ್ ಡಯಾಮೀಟರ್ 30, ಡ್ರಿಲ್ ಲೆಂತ್ 100 mm ಇದೆ, ನೀವಿಲ್ಲಿ ನೋಡಬಹುದು. ನಂತರ ಫಸ್ಟ್ ಚಾಂಪರ್ ನಾವಿಲ್ಲಿ ಮಾಡಬೇಕು 1x35 ಫಾರ್ಮುಲಾ ಸಹಾಯದಿಂದ ನಾವು ಇದನ್ನ ಕ್ಯಾಲ್ಕುಲೇಟ್ ಮಾಡಬೇಕು. ನಂತರ ಸೆಕೆಂಡ್ ಇಲ್ಲಿ ರೇಡಿಯಸ್ 2 ಇದೆ, ಸೆಕೆಂಡ್ ಚಾಂಪರ್ ಇಲ್ಲಿ ಇದೆ 2x45, ನಂತರ 2 ರೇಡಿಯಸ್ ಇದೆ, ನಂತರ ಥರ್ಡ್ ಚಾಂಪರ್ ಇದೆ 2x35. ಈ ರೀತಿಯಾಗಿ ನಾವು ಬೋರಿಂಗ್ ಪ್ರೋಗ್ರಾಮ್ ಅನ್ನ ಮಾಡಬೇಕಾಗಿದೆ. ಮೊದಲು ನಾವಿಲ್ಲಿ ಪ್ರೋಗ್ರಾಮ್ ನಂಬರ್ ಬರಿಬೇಕಾಗುತ್ತೆ. 00002 ನಾನಿಲ್ಲಿ ಬರಿತಾ ಇದ್ದೀನಿ. ನೀವಿಲ್ಲಿ ಯಾವುದೇ ಪ್ರೋಗ್ರಾಮ್ ನಂಬರ್ ಅನ್ನ ಬರಿಬಹುದು. ನಂತರ G00, G21, G90, G40 end of block, enter. G00 rapid traverse, G21 millimeter programming, G90 absolute mode, G40 tool nose radius. ನಂತರ ಮ್ಯಾಕ್ಸಿಮಮ್ ಸ್ಪಿಂಡಲ್ ಸ್ಪೀಡ್ ನಾನಿಲ್ಲಿ ಬರಿತಾ ಇದ್ದೀನಿ, ಎಸ್ 3500 ಎಂಡ್ ಆಫ್ ಬ್ಲಾಕ್, ಎಂಟರ್. ನಂತರ ಡ್ರಿಲ್ ಟೂಲ್ ಅನ್ನ ನಾನಿಲ್ಲಿ ಸ್ಟೇಷನ್ ನಂಬರ್ ಫಸ್ಟ್ಗೆ ಕಟ್ತಾ ಇದ್ದೀನಿ. ನೀವಿಲ್ಲಿ ಯಾವುದೇ ಸ್ಟೇಷನ್ ಬರಿಬಹುದು. ನಂತರ G96 ಕಾನ್ಸ್ಟೆಂಟ್ ಸ್ಪಿಂಡಲ್ ಸ್ಪೀಡ್ ನಾನಿಲ್ಲಿ 300 ಕೊಡ್ತಾ ಇದ್ದೀನಿ. ನಂತರ M04 ಸ್ಪಿಂಡಲ್ ರೊಟೇಷನ್ ಇನ್ ಕೌಂಟರ್ ಕ್ಲಾಕ್ ವೈಸ್, ಯಾಕಂದ್ರೆ ನಾವಿಲ್ಲಿ ಡ್ರಿಲ್ ಅನ್ನ ಮಾಡ್ತಾ ಇದೀವಿ ಅದಕ್ಕೋಸ್ಕರ. ಎಂಡ್ ಆಫ್ ಬ್ಲಾಕ್, ಎಂಟರ್. M07 ಕೂಲೆಂಟ್ ಆನ್, ಎಂಡ್ ಆಫ್ ಬ್ಲಾಕ್, ಎಂಟರ್. G00 X 0.0 Z 2.0 ಎಂಡ್ ಆಫ್ ಬ್ಲಾಕ್, ಎಂಟರ್. ನಾವೀಗ ಟೂಲ್ ಅನ್ನ X 0.0 Z 2.0 ಇಲ್ಲಿ ನಾವು ನಮ್ಮ ಡ್ರಿಲ್ ಟೂಲ್ ಅನ್ನ ತಗೊಂಡು ಬಂದಿದ್ದೀವಿ. ನಂತರ ನಾವು 10 mm ಡ್ರಿಲ್ ಅನ್ನ ಮಾಡಬೇಕಾಗುತ್ತೆ. ನೀವು ಪ್ರಾಕ್ಟಿಕಲ್ ಆಗಿ ಮಷೀನ್ ಅಲ್ಲಿ ವರ್ಕ್ ಮಾಡಬೇಕಾದ್ರೆ 4 ಅಥವಾ 3 ಅಥವಾ 5 mm ನೀವಿಲ್ಲಿ ಕೊಡಬಹುದು. ಯಾವ ಮೆಟಲ್ ಅನ್ನ ನಾವಿಲ್ಲಿ ಯೂಸ್ ಮಾಡ್ತಾ ಇದೀವಿ ಅದರ ಮೇಲೆ ಡಿಪೆಂಡ್ ಆಗುತ್ತೆ ನೀವಿಲ್ಲಿ ಡ್ರಿಲ್ ಲೆಂತ್ ವ್ಯಾಲ್ಯೂ ಎಷ್ಟು ಕೊಡ್ಬೇಕಂತ. ನಂತರ ನಾವೀಗ ಡ್ರಿಲ್ ಅನ್ನ ಮಾಡಬೇಕಾಗಿದೆ. G01 Z minus 10.0 feed rate 0.1 end of block, enter. ನಂತರ ಟೂಲ್ ಅನ್ನು ಹಿಂದೆ ತಗೋಬೇಕಾಗಿದೆ. G00 Z minus 9.0 end of block, enter. G01 Z minus 20.0 feed rate 0.1 end of block, enter. ಟೂಲ್ ಅನ್ನು ಹಿಂದೆ ತಗೋಬೇಕಾಗಿದೆ. G00 Z minus 19.0 ಎಂಡ್ ಆಫ್ ಬ್ಲಾಕ್, ಎಂಟರ್. ನಂತರ Z minus 30 ವರೆಗೆ ಡ್ರಿಲ್ ಅನ್ನು ಮಾಡಬೇಕಾಗಿದೆ. G01 Z minus 30.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್, ಎಂಟರ್. ನಂತರ ಟೂಲ್ ಅನ್ನು ಹಿಂದೆ ತಗೋಬೇಕಾಗಿದೆ. G00 Z minus 29.0 ಎಂಡ್ ಆಫ್ ಬ್ಲಾಕ್, ಎಂಟರ್. ನಂತರ Z minus 40 ವರೆಗೆ ಡ್ರಿಲ್ ಮಾಡಬೇಕಾಗಿದೆ. G01 Z minus 40.0 feed rate 0.1 end of block, enter. ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 Z minus 39.0 end of block, enter. ನಂತರ Z minus 50 ವರೆಗೆ ಡ್ರಿಲ್ ಅನ್ನ ಮಾಡಬೇಕಾಗಿದೆ. G01 Z minus 50.0 feed rate 0.1 end of block, enter. ನಂತರ ಟೂಲ್ ಅನ್ನ ಹಿಂದೆ ತಗೊಳ್ಳೋಣ. G00 Z minus 49.0 end of block, enter. ನಂತರ Z minus 60 ವರೆಗೆ ಡ್ರಿಲ್ ಅನ್ನು ಮಾಡಬೇಕಾಗಿದೆ. G01 Z minus 60.0
ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 Z-59.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ Z-70 ವರೆಗೆ ಡ್ರಿಲ್ ಅನ್ನು ಮಾಡಬೇಕಾಗಿದೆ. G01 Z-70.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 Z-69.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ Z-80 ವರೆಗೆ ಡ್ರಿಲ್ ಅನ್ನು ಮಾಡಬೇಕಾಗಿದೆ. G01 Z-80.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ ಟೂಲ್ ಅನ್ನು ಹಿಂದೆ ತಗೋಬೇಕಾಗಿದೆ. G00 Z-79.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ G01 Z-90.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ ಟೂಲ್ ಅನ್ನು ಹಿಂದೆ ತಗೊಳ್ಳೋಣ. G00 Z-89.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ Z-100 ವರೆಗೆ ಡ್ರಿಲ್ ಅನ್ನು ಮಾಡಬೇಕಾಗಿದೆ. G01 Z-100.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. ಈಗ ನಮ್ಮ ಡ್ರಿಲ್ ಕಂಪ್ಲೀಟ್ ಆಗಿದೆ 100 ವರೆಗೆ. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 Z-50.0 ಎಂಡ್ ಆಫ್ ಬ್ಲಾಕ್ ಎಂಟರ್. Z-50 ವರೆಗೆ ಇಲ್ಲಿವರೆಗೆ ನಮ್ಮ ಟೂಲ್ ಅನ್ನ ತಗೊಂಡ ಹಾಗಿದೆ. ನೀವಿಲ್ಲಿ ಎಷ್ಟಾದರೂ ಬರಿಬಹುದು. ನಂತರ M09 ಕೂಲೆಂಟ್ ಆಫ್, M05 ಸ್ಪಿಂಡಲ್ ಸ್ಟಾಪ್, M01 ಆಪ್ಷನಲ್ ಸ್ಟಾಪ್. ನಂತರ ನಾವೀಗ ಟೂಲ್ ಅನ್ನ ಚೇಂಜ್ ಮಾಡಬೇಕಾಗಿದೆ. ನಂತರ G00 G21 G90 G40 ಎಂಡ್ ಆಫ್ ಬ್ಲಾಕ್ ಎಂಟರ್. G00 ರ್ಯಾಪಿಡ್ ಟ್ರಾವೆಲ್ಸ್, G21 ಮಿಲಿಮೀಟರ್ ಪ್ರೋಗ್ರಾಮಿಂಗ್, G90 ಅಬ್ಸಲ್ಯೂಟ್ ಮೋಡ್, G40 ಟೂಲ್ ನೋಸ್ ರೇಡಿಯಸ್. ನಂತರ ಮ್ಯಾಕ್ಸಿಮಮ್ ಸ್ಪಿಂಡಲ್ ಸ್ಪೀಡ್ ನಾನಿಲ್ಲಿ ಕೊಡ್ತಾ ಇದ್ದೀನಿ 3500 ಎಂಡ್ ಆಫ್ ಬ್ಲಾಕ್ ಎಂಟರ್. ಟೂಲ್ ಸ್ಟೇಷನ್ ಸೆಕೆಂಡ್ ಅಲ್ಲಿ ನಾನು ಬೋರಿಂಗ್ ಟೂಲ್ ಅನ್ನ ಕಟ್ತಾ ಇದ್ದೀನಿ. ನೀವಿಲ್ಲಿ ಯಾವುದೇ ಸ್ಟೇಷನ್ ಅನ್ನ ಬರಿಬಹುದು. ನಂತರ ಕಾನ್ಸ್ಟೆಂಟ್ ಸ್ಪಿಂಡಲ್ ಸ್ಪೀಡ್ ನಾನಿಲ್ಲಿ ಬರಿತಾ ಇದ್ದೀನಿ 300. ನಂತರ M03 ಸ್ಪಿಂಡಲ್ ರೊಟೇಷನ್ ಇನ್ ಕ್ಲಾಕ್ ವೈಸ್ ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ ಕೂಲೆಂಟ್ ಅನ್ನ ಆನ್ ಮಾಡ್ತಾ ಇದ್ದೀನಿ. M07 ಎಂಡ್ ಆಫ್ ಬ್ಲಾಕ್ ಎಂಟರ್. G00 X 31.4 Z 2.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನೀವೀಗ ನೋಡಬಹುದು ನಮ್ಮ ಡ್ರಿಲ್ ಈಗ ಕಂಪ್ಲೀಟ್ ಆಗಿದೆ. ನಂತರ ನಾವು ಫಸ್ಟ್ ಚಾಂಪರ್ ಅನ್ನ ಕಟ್ ಮಾಡಬೇಕಾಗಿದೆ. ನಾವಿಲ್ಲಿ 1x45 ಅಥವಾ 2x45 ಬಂದಾಗ ನಾವಿಲ್ಲಿ ವ್ಯಾಲ್ಯೂನ ಡಬಲ್ ಮಾಡ್ತಾ ಇದ್ವಿ. ಎಕ್ಸಾಂಪಲ್ ಇಲ್ಲಿ 1x45 ಬಂದಾಗ ನಾವಿಲ್ಲಿ 1 + 1 2 ಮಾಡ್ತಾ ಇದ್ವಿ. 30 + 2 32ಗೆ ನಾವಿಲ್ಲಿ ನಮ್ಮ ಟೂಲ್ ಅನ್ನ ತಗೊಂಡು ಹೋಗ್ತಾ ಇದ್ವಿ. ನಂತರ Z-80 ವರೆಗೆ 40 + 40 Z-80 ವರೆಗೆ ಕಟ್ ಮಾಡಿ ನಾವಿಲ್ಲಿ ಚಾಂಪರ್ ಅನ್ನ ಕಟ್ ಮಾಡ್ತಾ ಇದ್ವಿ. ಆದ್ರೆ ಇಲ್ಲಿ ವ್ಯಾಲ್ಯೂ 1x35 ಇದೆ, 1x45 ಇಲ್ಲ. ಈಗ ನಾವು ಫಾರ್ಮುಲಾ ಸಹಾಯದಿಂದ ಆನ್ಸರ್ ಅನ್ನ ಕಂಡುಹಿಡಿಯಬೇಕಾಗಿದೆ. ಇಲ್ಲಿ ನೀವು ಈ ಫಾರ್ಮುಲಾವನ್ನ ನೋಡಬಹುದು. B = C × tan B ಫಾರ್ಮುಲಾ ಇಲ್ಲಿ ಬರುತ್ತೆ. ಈ ಫಾರ್ಮುಲಾ ವ್ಯಾಲ್ಯೂ ನಾವಿಲ್ಲಿ 1x35 ತಗೋಬೇಕಾಗುತ್ತೆ. C ವ್ಯಾಲ್ಯೂ 1 ಕೊಡ್ಬೇಕಾಗುತ್ತೆ. tan B ವ್ಯಾಲ್ಯೂ ನಾವಿಲ್ಲಿ tan 35 ಕೊಡ್ಬೇಕಾಗುತ್ತೆ. ನಾವಿಲ್ಲಿ tan 35 ಅನ್ನ ಕಂಡು ಹಿಡಿಬೇಕಾಗಿದೆ. C ವ್ಯಾಲ್ಯೂ 1 ಇದೆ, ಆ ವ್ಯಾಲ್ಯೂ ಅಷ್ಟೇ ಇರುತ್ತೆ, ಅದಿಲ್ಲಿ ಚೇಂಜ್ ಆಗ್ತಾ ಇಲ್ಲ. ಆದ್ರೆ tan 35 ಅಂದ್ರೆ 0.7 ಯಾವ ರೀತಿಯಾಗಿ ಬರ್ತಾ ಇದೆ ಅಂತ ನಿಮ್ಮ ಮೊಬೈಲ್ ಅಲ್ಲಿ ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಅನ್ನ ನೀವು ಓಪನ್ ಮಾಡಿದ್ರೆ tan ಆಪ್ಷನ್ ಅಲ್ಲಿ ನಿಮ್ಗೆ ಸಿಗುತ್ತೆ. ನೀವು ಅದನ್ನ ಯೂಸ್ ಮಾಡಬಹುದು. ಅಥವಾ ಗೂಗಲ್ ಅಲ್ಲಿ ನೀವು tan 35 ವ್ಯಾಲ್ಯೂ ಸರ್ಚ್ ಮಾಡಿದ್ರೆ 0.7 ನಿಮ್ಗಿಲ್ಲಿ ಆನ್ಸರ್ ಬರುತ್ತೆ. ಕ್ಯಾಲ್ಕುಲೇಟರ್ ನಾನಿಲ್ಲಿ ತಗೊಂಡಿದ್ದೀನಿ, ನೀವು ನೋಡಬಹುದು. 35 ನಾನಿಲ್ಲಿ ಟೈಪ್ ಮಾಡ್ತಾ ಇದ್ದೀನಿ. ನಂತರ ಟ್ರಿಗ್ನೋಮೆಟ್ರಿ tan ಆಪ್ಷನ್ ಅನ್ನ ನಾನಿಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೀವಿಲ್ಲಿ ನೋಡಬಹುದು 35 tan 0.7 ನಮ್ಗಿಲ್ಲಿ ಆನ್ಸರ್ ಬರುತ್ತೆ. ಇಲ್ಲಿರುವಂತಹ ನಂಬರ್ಗಳನ್ನ ನೀವು ತಗೋಬಾರ್ದು, 2 ಡಿಜಿಟ್ ಮಾತ್ರ ನೀವಿಲ್ಲಿ ತಗೋಬೇಕಾಗುತ್ತೆ. ಇಷ್ಟನ್ನ ನೀವಿಲ್ಲಿ ತಗೋಬಹುದು. ಈ 0 ನಾವಿಲ್ಲಿ ಟೈಪ್ ಮಾಡಿದ್ರು ಅಷ್ಟೇನೆ ಅಥವಾ ಟೈಪ್ ಮಾಡಿಲ್ಲ ಅಂದ್ರೂ ಅಷ್ಟೇನೆ, ಅದರಿಂದ ಯಾವುದೇ ಪ್ರಾಬ್ಲಮ್ ನಮ್ಗಿಲ್ಲಿ ಬರೋದಿಲ್ಲ. ಈ 3 ಡಿಜಿಟ್ ಗಳನ್ನ ನಾವಿಲ್ಲಿ ಯಾವಾಗ್ಲೂ ತಗೋಬೇಕಾಗುತ್ತೆ. ಸಪೋಸ್ ಇಲ್ಲಿ 0.7 ಬದಲಾಗಿ 0.14 ಬಂದಾಗ ಈ ವ್ಯಾಲ್ಯೂಗಳನ್ನ ನಾವಿಲ್ಲಿ ತಗೋಬೇಕಾಗುತ್ತೆ. ಈ ರೀತಿಯಾಗಿ ನಾವು
ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಚಾಂಪರ್ ಅನ್ನ 1x45 ಬದಲಾಗಿ 1x35 ಅಥವಾ 1x25 ಈ ರೀತಿಯಾಗಿ ವ್ಯಾಲ್ಯೂ ಬಂದಾಗ, ನಂತರ ಸಿ ವ್ಯಾಲ್ಯೂ 1 ಇದೆ, tan 35 ವ್ಯಾಲ್ಯೂ 0.7 ಆಗಿದೆ, ಒನ್ ಸೈಡ್ ವ್ಯಾಲ್ಯೂ 0.7 ಆಗಿದೆ. 0.7 ಅನ್ನ ನಾವಿಲ್ಲಿ ಮಲ್ಟಿಪ್ಲೈ ಮಾಡಬೇಕಾಗಿದೆ. ಟೂ ಸೈಡ್ ವ್ಯಾಲ್ಯೂ ಇಲ್ಲಿ 1.4 ಬರುತ್ತೆ. 0.7 ಪ್ಲಸ್ 0.7 1.4 ನಮ್ಮ ವ್ಯಾಲ್ಯೂ ಆಗುತ್ತೆ. ಎಕ್ಸ್ ವ್ಯಾಲ್ಯೂ ಇಲ್ಲಿ 1.4 ಆಗುತ್ತೆ. ನಾವಿಲ್ಲಿ ಡ್ರಿಲ್ ಅನ್ನ ಮಾಡಿದ್ವಿ 30 ವರೆಗೆ. 30 ಪ್ಲಸ್ 1.4 31.4 ಆಗುತ್ತೆ. ನಮ್ಮ ಎಕ್ಸ್ ವ್ಯಾಲ್ಯೂ 31.4 ನಾನಿಲ್ಲಿ ಬರೆದಿದ್ದೀನಿ. ನಾವೀಗ ವರ್ಕ್ ಪೀಸ್ ಅನ್ನ ಕಟ್ ಮಾಡಬೇಕಾಗಿದೆ. 40 ಪ್ಲಸ್ 40 z ಮೈನಸ್ 80 ಆಗುತ್ತೆ. G01 z ಮೈನಸ್ 80.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. ಎಕ್ಸ್ 31.4 ಅಲ್ಲಿ ನಾವು z ಮೈನಸ್ 80 ವರೆಗೆ ಕಟ್ ಮಾಡಬೇಕಾಗಿದೆ, ಇಲ್ಲಿಯವರೆಗೆ. ನಂತರ ನಾವು ಚಾಂಪರ್ ಅನ್ನ ಮಾಡಬೇಕು. G01 x 30.0 angle 215.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. ಆಂಗಲ್ ಕ್ಯಾಲ್ಕುಲೇಷನ್ ಅನ್ನ ಲಾಸ್ಟ್ ಕ್ಲಾಸ್ ಅಲ್ಲಿ ಹೇಳಿದ್ದೀನಿ, ಅಥವಾ ಹಿಂದಿನ ವಿಡಿಯೋಗಳಲ್ಲಿ ಸಹ ನಾನು ಹೇಳಿದ್ದೀನಿ. ಅದನ್ನ ನೀವು ಇಲ್ಲಿ ಫಾಲೋ ಮಾಡಬೇಕಾಗುತ್ತೆ. ನಂತರ ನಮ್ಮ ಚಾಂಪರ್ ಈಗ ಕಟ್ ಆಗಿದೆ. ಎಕ್ಸ್ 30 ವರೆಗೆ ಬರಬೇಕಾಗಿದೆ. ನಂತರ ಆಂಗಲ್ 215 ಫೀಡ್ ರೇಟ್ 0.1. ಚಾಂಪರ್ ಈಗ ಕಟ್ ಆಗಿದೆ. ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 u minus 2.0 z 1.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಾವಿಲ್ಲಿ ಟೂಲ್ ಅನ್ನ ಕೆಳಗಡೆ ತಗೊಂಡು ನಂತರ ಟೂಲ್ ಅನ್ನ ಹಿಂದೆ ತಗೊಳ್ತೀವಿ, ಇಲ್ಲಾಂದ್ರೆ ಟೂಲ್ ಇಲ್ಲಿ ವರ್ಕ್ ಪೀಸ್ಗೆ ಟಚ್ ಆಗುತ್ತೆ, ಅದಕ್ಕೋಸ್ಕರ. ನಂತರ G00 x 32.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ z ಮೈನಸ್ 80 ವರೆಗೆ ಕಟ್ ಮಾಡಬೇಕಾಗಿದೆ. G01 z ಮೈನಸ್ 80.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 u minus 2.0 z 1.0 end of block enter. G00 x 34.0 end of block enter. ನಂತರ z minus 80 ವರೆಗೆ ಕಟ್ ಮಾಡಬೇಕಾಗಿದೆ. G01 z minus 80.0 ಫೀಡ್ ರೇಟ್ 0.1 end of block enter. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 u minus 2.0 z 1.0 end of block enter. ನಂತರ G00 x 36.0 end of block enter. ನಂತರ z minus 80 ವರೆಗೆ ಕಟ್ ಮಾಡಬೇಕಾಗಿದೆ. G01 z minus 80.0 ಫೀಡ್ ರೇಟ್ 0.1 end of block enter. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 u minus 2.0 z 1.0 end of block enter. ನಂತರ G00 x 38.0 end of block enter. ನಂತರ G01 z minus 78.0 ಫೀಡ್ ರೇಟ್ 0.1 end of block enter. x38 ಗೆ ನಾನಿಲ್ಲಿ ನಮ್ಮ ಟೂಲ್ ಅನ್ನ ತಗೊಂಡಿದ್ದೀನಿ. x38 ಅಲ್ಲಿ ನಾನು z ಮೈನಸ್ 78 ವರೆಗೆ ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡಬಹುದು ನಮ್ಮ ರೇಡಿಯಸ್ ಇದೆ 2 ಪ್ಲಸ್ 2 4 ಆಗುತ್ತೆ. ನಾನಿಲ್ಲಿ 38 ಅಲ್ಲಿ z ಮೈನಸ್ 78 ವರೆಗೆ ಕಟ್ ಮಾಡ್ತೀನಿ. ನಂತರ x40 ಅಲ್ಲಿ ನಾನು z ಮೈನಸ್ 78 ವರೆಗೆ ಕಟ್ ಮಾಡ್ತೀನಿ. ನಂತರ ನಾನು ರೇಡಿಯಸ್ ಅನ್ನ ಕಟ್ ಮಾಡ್ತೀನಿ. ಅಥವಾ ನೀವು ಡೈರೆಕ್ಟ್ 36 ಇಂದ 40 ವರೆಗೆ ನೀವು ಇಲ್ಲಿ ಟೂಲ್ ಅನ್ನು ತಗೊಂಡು ಹೋಗ್ಬೋದು. ನಂತರ ನೀವು z ಮೈನಸ್ 78 ವರೆಗೆ ಕಟ್ ಮಾಡಿ ರೇಡಿಯಸ್ ಅನ್ನ ಕಟ್ ಮಾಡಬಹುದು. ಲಾಸ್ಟ್ ಕ್ಲಾಸ್ ಅಲ್ಲಿ ನಾನು 4 mm ಅನ್ನ ಕಟ್ ಮಾಡಿದ್ದೆ. ಇವತ್ತು ನಾನು 2 mm ಅನ್ನ ಕಟ್ ಮಾಡ್ತಾ ಇದ್ದೀನಿ. ನಂತರ z ಮೈನಸ್ 78 ವರೆಗೆ ಕಟ್ ಮಾಡಿ ಆಗಿದೆ. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 u minus 2.0 z 1.0 end of block enter. ನಂತರ G00 x 40.0 end of block enter. x40 ವರೆಗೆ ನಮ್ಮ ಟೂಲ್ ಅನ್ನ ತಗೊಂಡ ಹಾಗಿದೆ ಇಲ್ಲಿವರೆಗೆ. ನಂತರ ನಾವು z ಮೈನಸ್ 78 ವರೆಗೆ ಕಟ್ ಮಾಡಬೇಕಾಗಿದೆ. G01 z ಮೈನಸ್ 78.0 ಫೀಡ್ ರೇಟ್ 0.1 end of block enter. ನಂತರ ನಾವೀಗ ರೇಡಿಯಸ್ ಅನ್ನ ಕಟ್ ಮಾಡಬೇಕಾಗಿದೆ. G03 x 36.0 z minus 80.0 radius 2.0 feed rate 0.1 end of block enter.
G03 ಸರ್ಕ್ಯುಲರ್ ಇಂಟರ್ಪೋಲೇಷನ್ ಕೌಂಟರ್ ಕ್ಲಾಕ್ ವೈಸ್. ನಾವಿಲ್ಲಿ ಕೌಂಟರ್ ಕ್ಲಾಕ್ ವೈಸ್ ರೇಡಿಯಸ್ ಅನ್ನ ಮಾಡ್ತಾ ಇದೀವಿ, ಅದಕ್ಕೋಸ್ಕರ. ನಂತರ X36 ವರೆಗೆ ನಾವಿಲ್ಲಿ ಬರಬೇಕಾಗಿದೆ. 40 - 4 ನಾವಿಲ್ಲಿ ಮಾಡಬೇಕಾಗತ್ತೆ, ಯಾಕಂದ್ರೆ ರೇಡಿಯಸ್ 2 ಇದೆ. 2 + 2 4 ಆಗುತ್ತೆ. 40 - 4. ನಂತರ Z-80 ವರೆಗೆ 40 + 40 80. ರೇಡಿಯಸ್ ಟು ಫೀಡ್ ರೇಟ್ 0.1. ಈಗ ನಮ್ಮ ರೇಡಿಯಸ್ ಕಟ್ ಆಗಿದೆ, ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 U - 2.0 Z 1.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ G00 X 44.0 ಎಂಡ್ ಆಫ್ ಬ್ಲಾಕ್ ಎಂಟರ್. ನಂತರ G01 Z - 40.0 ಫೀಡ್ ರೇಟ್ 0.1 ಎಂಡ್ ಆಫ್ ಬ್ಲಾಕ್ ಎಂಟರ್. X44 ಅಲ್ಲಿ ನಮ್ಮ ಟೂಲ್ ಈಗ ಇದೆ. ಇಲ್ಲಿ ನಮ್ಮ ಟೂಲ್ ಇದೆ, ನೀವಿಲ್ಲಿ ನೋಡಬಹುದು. ನಾನು ಈ ರೀತಿಯಾಗಿ ಒಂದು ರೆಫರೆನ್ಸ್ ಲೈನ್ ಅನ್ನ ಇನ್ಸರ್ಟ್ ಮಾಡಿದ್ರೆ ಫಸ್ಟ್ ವ್ಯಾಲ್ಯೂ Z - 40 ಅವರಿಗೆ ನಾವಿಲ್ಲಿ ಕಟ್ ಮಾಡಬೇಕಾಗಿದೆ. ನೀವಿಲ್ಲಿ ನೋಡಬಹುದು. ನಮ್ಮ ಟೂಲ್ ಅನ್ನ ನಾನೀಗ X44 ಗೆ ತಗೊಂಡು ಹೋಗಿದ್ದೀನಿ, ಯಾಕಂದ್ರೆ ಇಲ್ಲಿ ಚಾಂಪರ್ ಇದೆ. 2 × 45 1 × 35 ಇದ್ದಾಗ ಫಾರ್ಮುಲಾ ಸಹಾಯದಿಂದ ನಾವು X ವ್ಯಾಲ್ಯೂ ಕಂಡುಹಿಡಿಬೇಕಾಗಿದೆ. ಆದ್ರೆ ಇಲ್ಲಿ 2 × 45 ಇರೋದ್ರಿಂದ ನಾವಿಲ್ಲಿ 2 + 2 4 ಮಾಡಬೇಕಾಗುತ್ತೆ. 40 + 4 44 ಆಗುತ್ತೆ. X ವ್ಯಾಲ್ಯೂ ಇಲ್ಲಿ 44 ಇದೆ. X44 ಗೆ ನಮ್ಮ ಟೂಲ್ ಅನ್ನ ತಗೊಂಡು ಹೋಗಿದೀವಿ. ನಂತರ ನಾವಿಲ್ಲಿ Z - 40 ವರೆಗೆ ಇಲ್ಲಿವರೆಗೆ ನಾವಿಲ್ಲಿ ಕಟ್ ಮಾಡಬೇಕು. ನಂತರ ನಾವು ಸೆಕೆಂಡ್ ಚಾಂಪರ್ ಅನ್ನ ಮಾಡಬೇಕು. ಇಲ್ಲಿ ನಾವು Z - 40 ವರೆಗೆ ಕಟ್ ಮಾಡಿ ಆಗಿದೆ. ಈಗ ನಾವು ಚಾಂಪರ್ ಅನ್ನ ಕಟ್ ಮಾಡಬೇಕಾಗಿದೆ. G01 X 40.0 angle 225.0 feed rate 0.1 end of block enter. ಈಗ ನಮ್ಮ ಸೆಕೆಂಡ್ ಚಾಂಪರ್ ಇಲ್ಲಿ ಕಟ್ ಆಗಿದೆ. X40 ವರೆಗೆ ಇಲ್ಲಿವರೆಗೆ, ನಂತರ ಆಂಗಲ್ 225. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 U - 2.0 Z 1.0 end of block enter. ನಂತರ G00 X 46.0 end of block enter. ನಂತರ G01 Z - 40.0 feed rate 0.1 end of block enter. ನಂತರ X46 ಗೆ ನಮ್ಮ ಟೂಲ್ ಅನ್ನ ತಗೊಂಡಿದ್ವಿ. ನಂತರ Z - 40 ವರೆಗೆ ಇಲ್ಲಿವರೆಗೆ ನಾವಿಲ್ಲಿ ಕಟ್ ಮಾಡಿ ಆಗಿದೆ. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 U - 2.0 Z 1.0 end of block enter. ನಂತರ G00 X 48.0 end of block enter. ನಂತರ Z - 40 ವರೆಗೆ ಕಟ್ ಮಾಡಬೇಕಾಗಿದೆ. G01 Z - 40.0 feed rate 0.1 end of block enter. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 U - 2.0 Z 1.0 end of block enter. ನಂತರ G00 X 50.0 end of block enter. ನಂತರ Z - 40 ವರೆಗೆ ಕಟ್ ಮಾಡಬೇಕಾಗಿದೆ. G01 Z - 40.0 feed rate 0.1 end of block enter. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 U - 2.0 Z 1.0 end of block enter. ನಂತರ G00 X 52.0 end of block enter. Z - 40 ವರೆಗೆ ಕಟ್ ಮಾಡಬೇಕಾಗಿದೆ. G01 Z - 40.0 feed rate 0.1 end of block enter. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 U - 2.0 Z 1.0 end of block enter. ನಂತರ G00 X 54.0 end of block enter. ನಂತರ Z - 40 ವರೆಗೆ ಕಟ್ ಮಾಡಬೇಕಾಗಿದೆ. G01 Z - 40.0 feed rate 0.1 end of block enter. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 U - 2.0 Z 1.0 end of block enter. G00 X 56 ಗೆ ನಮ್ಮ ಟೂಲ್ ಅನ್ನ ತಗೊಳ್ತಾ ಇದ್ದೀನಿ. ನಂತರ Z - 40 ವರೆಗೆ ಕಟ್ ಮಾಡಬೇಕಾಗಿದೆ. ಫೀಡ್ ರೇಟ್ 0.1 end of block enter. ನಂತರ ಟೂಲ್ ಅನ್ನ ಹಿಂದೆ ತಗೊಳ್ಳೋಣ. G00 U 2.0 Z 1.0 end of block enter. ನಂತರ G00 X 58.0
end of block enter. ನಂತರ G01 Z-38.0 feed rate 0.1 end of block enter. ನೀವಿಲ್ಲಿ ನೋಡಬಹುದು ನಮ್ಮ ಟೂಲ್ ಅನ್ನ ನಾವೀಗ X58 ಗೆ ತಗೊಂಡಿದ್ವಿ. X58 ಅಲ್ಲಿ ನಾವು Z-38 ವರೆಗೆ ನಾವಿಲ್ಲಿ ಕಟ್ ಮಾಡ್ತಾ ಇದೀವಿ. ಯಾಕಂದ್ರೆ ಇಲ್ಲಿ ನಮ್ಮ ರೇಡಿಯಸ್ 2 ಇದೆ, 2 + 2 4 ಆಗುತ್ತೆ. 60 - 4 ಇಲ್ಲಿ 56 ಆಗುತ್ತೆ. 56 ಅಲ್ಲಿ ನಾವು 40 ವರೆಗೆ ಕಟ್ ಮಾಡಿ ಟೂಲ್ ಅನ್ನ ಹಿಂದೆ ತಗೊಂಡಿದ್ವಿ. ನಂತರ ನಾವೀಗ ಡೈರೆಕ್ಟ್ 60 ಗೆ ನಮ್ಮ ಟೂಲ್ ಅನ್ನ ತಗೊಂಡು Z-38 ವರೆಗೆ ನಾವು ಕಟ್ ಮಾಡಿ ನಂತರ ರೇಡಿಯಸ್ ಅನ್ನ ಮಾಡಬಹುದು, ಅಥವಾ ನಾವಿಲ್ಲಿ 2 mm ಅನ್ನ ಕಟ್ ಮಾಡಬಹುದು. ನಾನಿಲ್ಲಿ 2 mm ಕಟ್ ಮಾಡ್ತಾ ಇದ್ದೀನಿ. X58 ಅಲ್ಲಿ ನಮ್ಮ ಟೂಲ್ ಅನ್ನ ತಗೊಂಡಿದ್ದೀನಿ. ನಂತರ Z-38 ವರೆಗೆ ನಾನಿಲ್ಲಿ ಕಟ್ ಮಾಡಿದ್ದೀನಿ. ನಂತರ ಟೂಲ್ ಅನ್ನ ನಾನು ಹಿಂದೆ ತಗೊಳ್ತಾ ಇದ್ದೀನಿ. G00 U-2.0 Z-1.0 end of block enter. ನಂತರ G00 X60.0 end of block enter. ನಾನೀಗ X60 ಗೆ ನಮ್ಮ ಟೂಲ್ ಅನ್ನ ನಾನೀಗ ಇಲ್ಲಿ ತಗೊಂಡಿದ್ದೀನಿ. ನಮ್ಮ ಟೂಲ್ ಅನ್ನ ನಾನೀಗ ಇಲ್ಲಿ ತಗೊಂಡಿದ್ದೀನಿ. ನಂತರ Z-38 ವರೆಗೆ ನಾನಿಲ್ಲಿ ಕಟ್ ಮಾಡಬೇಕಾಗಿದೆ. ಯಾಕಂದ್ರೆ ಫಸ್ಟ್ ವ್ಯಾಲ್ಯೂ 40 ಇದೆ, 40 - 2 38 ಆಗುತ್ತೆ. Z-38 ವರೆಗೆ ನಾನಿಲ್ಲಿ ಕಟ್ ಮಾಡಿ ನಂತರ ನಾನು 2 ರೇಡಿಯಸ್ ಅನ್ನ ಕಟ್ ಮಾಡಬೇಕು. G01 Z-38.0 feed rate 0.1 end of block enter. Z-38 ವರೆಗೆ ಇಲ್ಲಿವರೆಗೆ ನಾನೀಗ ಕಟ್ ಮಾಡಿ ಆಗಿದೆ. ನಂತರ ನಾನು ರೇಡಿಯಸ್ ಅನ್ನ ಕಟ್ ಮಾಡಬೇಕಾಗಿದೆ. G03 X56.0 Z-40.0 ರೇಡಿಯಸ್ 2.0 feed rate 0.1 end of block enter. G03 circular interpolation counter clockwise. ನಂತರ X56 ವರೆಗೆ 60 ಇಂದ 56 ವರೆಗೆ 2 + 2 4 60 - 4 56 ಆಗುತ್ತೆ. X56 ವರೆಗೆ ಕಟ್ ಮಾಡಬೇಕಾಗಿದೆ. Z-40 ವರೆಗೆ 40 ಇಲ್ಲಿದೆ. ರೇಡಿಯಸ್ 2 ಇದೆ, ಫೀಡ್ ರೇಟ್ 0.1. ಸೆಕೆಂಡ್ ರೇಡಿಯಸ್ ಸಹ ಕಂಪ್ಲೀಟ್ ಆಗಿದೆ. ನಂತರ ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. ನಂತರ G00 U-2.0 Z-1.0 end of block enter. ನಂತರ G00 X62.8 Z-0.0 end of block enter. ನೀವಿಲ್ಲಿ ನೋಡಬಹುದು ಥರ್ಡ್ ಚಾಂಪರ್ ಇಲ್ಲಿದೆ 2 × 35. ನಾವಿಲ್ಲಿ ಫಾರ್ಮುಲಾ ಸಹಾಯದಿಂದ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ನೀವಿಲ್ಲಿ ಫಾರ್ಮುಲಾವನ್ನ ನೋಡಬಹುದು. B = C × tan B. ನಾವಿಲ್ಲಿ 2 × 35 ಇರೋದ್ರಿಂದ 2 × 35 tan ಮಾಡ್ಕೋಬೇಕಾಗುತ್ತೆ. ನಾವಿಲ್ಲಿ 35 tan ಕ್ಯಾಲ್ಕುಲೇಟರ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ 0.7 ಆನ್ಸರ್ ಬರುತ್ತೆ, ಅಥವಾ ನೀವು ಗೂಗಲ್ ಅಲ್ಲಿ ಸಹ ಸರ್ಚ್ ಮಾಡಬಹುದು. 35 tan 0.7 ಇಲ್ಲಿ ಬರುತ್ತೆ. 0.7 ಅನ್ನ ನಾವಿಲ್ಲಿ ಮಲ್ಟಿಪ್ಲೈ ಮಾಡಿದ್ರೆ 1.4 ಒನ್ ಸೈಡ್ ವ್ಯಾಲ್ಯೂ ಆಗುತ್ತೆ. 2 ಸೈಡ್ ವ್ಯಾಲ್ಯೂ ನಾವಿಲ್ಲಿ ಪ್ಲಸ್ ಮಾಡಬೇಕಾಗುತ್ತೆ. 2.8 ನಮ್ಗಿಲ್ಲಿ ಬರುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ 60 + 2.8 ಆಡ್ ಮಾಡಬೇಕಾಗುತ್ತೆ. 62.8 ನಮ್ಮ ವ್ಯಾಲ್ಯೂ ನಮ್ಗಿಲ್ಲಿ ಬರುತ್ತೆ. ನಂತರ ನಾವು ಚಾಂಪರ್ ಅನ್ನ ಕಟ್ ಮಾಡಬೇಕಾಗಿದೆ. G01 X60.0 angle 215.0 feed rate 0.1 end of block enter. ನಮ್ಮ ಚಾಂಪರ್ ಈಗ ಕಟ್ ಆಗಿದೆ. ಟೂಲ್ ಅನ್ನ ಹಿಂದೆ ತಗೋಬೇಕಾಗಿದೆ. G00 U-2.0 Z-50.0 end of block enter. ನಾವೀಗ ನಮ್ಮ ಟೂಲ್ ಅನ್ನ Z50 ಗೆ ತಗೊಂಡಿದ್ದೀವಿ. ನೀವಿಲ್ಲಿ ಎಷ್ಟಾದ್ರೂ ಬರಿಬಹುದು. ನಂತರ M09 ಕೂಲೆಂಟ್ ಆಫ್, ಟೂಲ್ ಹೋಮ್ ಪೊಸಿಷನ್ U0 W0 end of block enter. M05 ಸ್ಪಿಂಡಲ್ ಸ್ಟಾಪ್, M30 ಪ್ರೋಗ್ರಾಮ್ ಎಂಡ್ ಅಂಡ್ ರಿವೈಂಡ್. ಈ ರೀತಿಯಾಗಿ ನಾವು ಪ್ರೋಗ್ರಾಮ್ ಅನ್ನ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡೋಣ ಇದರ ಪ್ರಾಕ್ಟಿಕಲ್.